Dear student, it is related to the executive of USA, the president, and the election of the president, tenure of the president, and the powers and functions of the president. America the adhyakshara chunavanegalu hege nadittave, America the adhyakshara avadi mattavara adhikara mattu karyagalu. ಅಮೇರಿಕಾದ ಸಂವಿಧಾನವು ಸಂಪೂರ್ಣ ಕಾರ್ಯಾಂಗೀಯ ಅಧಿಕಾರವನ್ನು ಒಬ್ಬ ವ್ಯಕ್ತಿಗೆ ನೀಡಿದೆ. ಆ ವ್ಯಕ್ತಿಯೇ ಅಮೇರಿಕದ ಅಧ್ಯಕ್ಷರು. ಅಮೇರಿಕಾದ ಅಧ್ಯಕ್ಷರ ಹುದ್ದೆಯು ವಿಶ್ವದಲ್ಲೇ ಅತ್ಯಂತ ಬಲಿಷ್ಠ ಪ್ರಜಾಸತ್ತಾತ್ಮಕ ಹುದ್ದೆ. ವಿಶ್ವದ ಪ್ರಜಾಸತ್ತಾತ್ಮಕ ರಾಷ್ಟ್ರಗಳು ಸ್ಥಾಪಿಸಿರುವ ಹುದ್ದೆಗಳಲ್ಲಿ ಅಮೇರಿಕಾದ ಅಧ್ಯಕ್ಷರ ಹುದ್ದೆಯು ಅತ್ಯಂತ ಬಲಿಷ್ಠ ಹುದ್ದೆಯಾಗಿದೆ ಎಂಬುದನ್ನ ಎಲ್ಲಾ ರಾಜಕೀಯ ಚಿಂತಕರು ಅಭಿಪ್ರಾಯಪಟ್ಟಿದ್ದಾರೆ. ಅಮೆರಿಕದ ಅಧ್ಯಕ್ಷರ ಅಧಿಕಾರವು ವ್ಯಾಪಕವಾಗಿ ಪರಿಣಾಮವನ್ನ ಬೀರುವಂತಹ ಒಂದು ವ್ಯವಸ್ಥೆ. ರಾಷ್ಟ್ರದ ನಾಯಕರಾಗಿಯೂ ಅಧ್ಯಕ್ಷರಾಗಿಯೂ ಕೆಲಸವನ್ನ ಸರ್ಕಾರದ ನಾಯಕರಾಗಿಯೂ ರಾಷ್ಟ್ರದ ನಾಯಕರಾಗಿಯೂ ಕೆಲಸವನ್ನ ನಿರ್ವಹಿಸುತ್ತಾರೆ. ಅಮೆರಿಕದ ಅಧ್ಯಕ್ಷರ ಚುನಾವಣಾ ವಿಧಾನಗಳು. ಅಮೆರಿಕದ ನಾಯಕನಾದ ಅಧ್ಯಕ್ಷನು ಚುನಾಯಿತ ಮುಖ್ಯಸ್ಥನಾಗಿದ್ದು ನಿರ್ದಿಷ್ಟ ಅವಧಿಗೆ ಅಂದರೆ 4 ವರ್ಷ, ಕರೆಕ್ಟ್ ಆಗಿ ನೆನಪಿನಲ್ಲಿಟ್ಕೊಳ್ಳಿ, 4 ವರ್ಷ. ಭಾರತದ ಹಾಗೆ 5 ವರ್ಷ ಅಧಿಕಾರದಲ್ಲಿ ಇರುವುದಿಲ್ಲ, ಇಲ್ಲಿ 4 ವರ್ಷ ಅಧಿಕಾರದಲ್ಲಿರುತ್ತಾರೆ. ಅಮೆರಿಕದ ಸಂವಿಧಾನವು ಅಧ್ಯಕ್ಷರ ಪರೋಕ್ಷ ಚುನಾವಣೆಯನ್ನು ತಿಳಿಸಿದೆ. ಅಧ್ಯಕ್ಷರ ನೇರ ಚುನಾವಣೆಯ ಮೂಲಕ ಆಯ್ಕೆ ಮಾಡುವ ವಿಧಾನವನ್ನು ಅಳವಡಿಸಿದರೆ ಅದು ಜನಸಾಮಾನ್ಯರನ್ನ ಉದ್ರೇಕಗೊಳಿಸಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಗೊಂದಲ ಮತ್ತು ಅವ್ಯವಸ್ಥೆ ಮೂಡಿಸಬಹುದು ಎಂದು ಸಂವಿಧಾನದ ನಿರ್ಮಾತೃ ಭಾವಿಸಿದ್ದರು. ಅವರು ರಾಷ್ಟ್ರದ ಅಧ್ಯಕ್ಷರ ಪ್ರತಿಭೆಯ ಆಧಾರದ ಮೇಲೆ ಘನತೆಯ ರೀತಿಯಲ್ಲಿ ಆಯ್ಕೆ ಮಾಡಬೇಕೆಂದು ಬಯಸಿದ್ದರು. ಹಾಗಾಗಿ ಅಧ್ಯಕ್ಷರ ಆಯ್ಕೆಗೆ ಪರೋಕ್ಷ ಚುನಾವಣಾ ವಿಧಾನವನ್ನು ಅಳವಡಿಸಿದರು. ಫಿಲಡೆಲ್ಫಿಯಾ ಅಧಿವೇಶನವು ಅಧ್ಯಕ್ಷರನ್ನು ಸಂವಿಧಾನಾತ್ಮಕವಾಗಿ ಚುನಾವಣಾ ಮಂಡಳಿಯ ಮೂಲಕ ಆಯ್ಕೆ ಮಾಡಬೇಕೆಂದು ನಿರ್ಧರಿಸಿತು. ಚುನಾವಣಾ ಮಂಡಳಿಗೆ ಎಲ್ಲಾ ನಾಯಕರು ಅಧ್ಯಕ್ಷೀಯ ಚುನಾವಣೆ ಎಂದು ಸದಸ್ಯರನ್ನು ಆಯ್ಕೆ ಮಾಡಬೇಕೆಂದು ನಿರ್ಧರಿಸಲಾಯಿತು. ಇದನ್ನ ಅಧ್ಯಕ್ಷ ಚುನಾವಣೆ ಎಂದು ಕರೆದರು. ಅಧ್ಯಕ್ಷ ಚುನಾವಣೆಯ ಲಕ್ಷಣಗಳು ಏನು? ಅಧ್ಯಕ್ಷ ಚುನಾವಣಾ ಮಂಡಳಿಗೆ ನೇರ ಚುನಾವಣೆ ಆರಂಭದಲ್ಲಿ ರಾಜ್ಯ ಶಾಸಕಾಂಗವು ತೆಗೆದುಕೊಳ್ಳುವ ನಿರ್ಧಾರದ ಮೇಲೆ ರಾಜ್ಯಗಳು ಅಧ್ಯಕ್ಷೀಯ ಚುನಾವಣಾ ಮಂಡಳಿಗೆ ಚುನಾವಕನನ್ನು ಆಯ್ಕೆ ಮಾಡುತ್ತಿದ್ದವು. ಆದರೆ ನಂತರ ದಿನಗಳಲ್ಲಿ ಎಲ್ಲಾ ರಾಜ್ಯಗಳ ಶಾಸಕಾಂಗವು ಒಂದು ನಿರ್ಧಾರ ಕೈಗೊಂಡು ಪ್ರತಿ ರಾಜ್ಯದ ಜನರು ನೇರವಾಗಿ ತಮ್ಮ ರಾಜ್ಯದಿಂದ ಚುನಾವಣಾ ಮಂಡಳಿಗೆ ಸದಸ್ಯರನ್ನು ನೇಮಕ ಮಾಡಬೇಕೆಂದು ತೀರ್ಮಾನಿಸಲಾಯಿತು. ಆದ್ದರಿಂದ ಎಲ್ಲಾ ರಾಜ್ಯಗಳ ಮೂಲಕ ರಾಜ್ಯಗಳ ಜನರು ಚುನಾವಣೆಗಳಲ್ಲಿ ಭಾಗವಹಿಸುವ ಪ್ರಾತಿನಿಧಿತ್ವವನ್ನು ಪಡೆದುಕೊಂಡರು. ನೆಕ್ಸ್ಟ್, ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆಗೆ ಪ್ರತ್ಯೇಕ ಮತಪತ್ರ ಅಂದ್ರೆ ಬೇರೆ ಬೇರೆ ಬ್ಯಾಲೆಟ್ ಅದನ್ನ ಬಳಸುವಂತದ್ದು. ಆರಂಭದಲ್ಲಿ ಚುನಾವಣಾ ಮಂಡಳಿ ಸದಸ್ಯರು ಅಧ್ಯಕ್ಷೀಯ ಅಭ್ಯರ್ಥಿಗೆ ಮಾತ್ರ ನೀಡಬೇಕಿತ್ತು ಮತ. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಆಯ್ಕೆಗೆ ಪ್ರತ್ಯೇಕ ಮತಗಳು ಇರಲಿಲ್ಲ. ಆದ್ರೆ ಈಗ ಈ ಡೆವಲಪ್ಮೆಂಟ್ಗಳು ಆರಂಭ ಆಗಿದ್ದು ಪ್ರತ್ಯೇಕವಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಸಪರೇಟ್ ಆದಂತಹ ಮತ ವ್ಯವಸ್ಥೆಯನ್ನ ಮಾಡಲಾಗಿದೆ. ಅಧ್ಯಕ್ಷೀಯ ಅಭ್ಯರ್ಥಿಗಳು ತಾವೇ ಅಭ್ಯರ್ಥಿಗಳು ಅಧ್ಯಕ್ಷರೆಂದು ಪಟ್ಟು ಹಿಡಿಯುವ ಕೆಲಸ ಆರಂಭವಾದ ನಂತರ 1800ರಲ್ಲಿ ಜಫರ್ಸನ್ ಮತ್ತು ಬರ್ರ್ ಹೀಗಾಗಿ 1804ರಲ್ಲಿ ಸಂವಿಧಾನಕ್ಕೆ 12ನೇ ತಿದ್ದುಪಡಿ ಮಾಡಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಪ್ರತ್ಯೇಕ ಚುನಾವಣೆಗಳನ್ನು ನಡೆಸುವ ಕಾರ್ಯವನ್ನು ನಡೆಸಲಾಯಿತು. ನೆಕ್ಸ್ಟ್, ವಾಸ್ತವದಲ್ಲಿ ನೇರ ಚುನಾವಣೆ. ಸಂವಿಧಾನವು ಅಧ್ಯಕ್ಷರ ಆಯ್ಕೆಗೆ ಪರೋಕ್ಷ ಚುನಾವಣೆಯನ್ನು ನಿಗದಿಪಡಿಸಿದ್ದರೂ ಕೂಡ ವಾಸ್ತವದಲ್ಲಿ ಬದಲಾವಣೆ ಅಧ್ಯಕ್ಷ ಚುನಾವಣೆಯು ನೇರ ಚುನಾವಣೆ ಆಗಿದೆ. ಈ ಬದಲಾವಣೆಗೆ ಮುಖ್ಯ ಕಾರಣವೆಂದರೆ 2 ಸುಸಂಘಟಿತವಾದ ರಾಜಕೀಯ ಪಕ್ಷಗಳ ಸ್ಥಾಪನೆ.
ಎರಡು ರಾಜಕೀಯ ಪಕ್ಷಗಳ ಸ್ಥಾಪನೆ ಡೆಮಾಕ್ರೆಟಿಕ್ ಪಕ್ಷ ಮತ್ತು ರಿಪಬ್ಲಿಕನ್ ಪಕ್ಷ ಈ ಎರಡೂ ಪಕ್ಷಗಳು ಚುನಾವಣಾ ಮಂಡಳಿಗೆ ನಡೆಯುವ ಚುನಾವಣೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಾ ಬಂದಿದೆ ಹಾಗಾಗಿ ಇದು ನೇರ ಚುನಾವಣೆ ಆಗಿದೆ ಈ ಹುದ್ದೆಗೆ ಅಂದರೆ ಅಧ್ಯಕ್ಷರ ಹುದ್ದೆಗೆ ಇರುವಂತಹ ಕ್ವಾಲಿಫಿಕೇಶನ್ಗಳು ಏನು ಅಮೆರಿಕ ಸಂಯುಕ್ತ ಸಂಸ್ಥಾನದ ಪ್ರಜೆಯಾಗಿರಬೇಕು 35 ವರ್ಷ ವಯಸ್ಸಾಗಿರಬೇಕು ಕನಿಷ್ಠ 14 ವರ್ಷದವರೆಗೆ ಅಮೆರಿಕದಲ್ಲಿ ನೆಲೆಸಿರಬೇಕು ಲಾಭ ತರುವ ಯಾವುದೇ ಹುದ್ದೆಯನ್ನು ಹೊಂದಿರಬಾರದು ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಹೊಂದಿರಬೇಕು ಇದಿಷ್ಟು ಕ್ವಾಲಿಫಿಕೇಶನ್ಗಳನ್ನು ನಾವು ಅಧ್ಯಕ್ಷರಿಗೆ ನೀಡಬಹುದಾಗಿದೆ ಅಧ್ಯಕ್ಷ ಚುನಾವಣೆಯ ಹಂತಗಳು ಈಗ ಅಧ್ಯಕ್ಷೀಯ ಚುನಾವಣೆ ಪ್ರೆಸಿಡೆನ್ಷಿಯಲ್ ಇಲೆಕ್ಷನ್ಗಳು ಹೇಗೆ ನಡೆಯುತ್ತವೆ ಅದರ ಹಂತಗಳೇನು ಅಧ್ಯಕ್ಷ ಚುನಾವಣೆ 6 ಹಂತಗಳಲ್ಲಿ ನಡೆಯುತ್ತವೆ 6 ಏನು ಅದರಲ್ಲಿ ಫೇಸಸ್ ಇದೆ ಅಧ್ಯಕ್ಷೀಯ ಅಭ್ಯರ್ಥಿಯ ನಾಮಕರಣ ಅಂದ್ರೆ ಸಂವಿಧಾನದಲ್ಲಿ ಅಭ್ಯರ್ಥಿಗಳ ನಾಮನಿರ್ದೇಶನದ ಉಲ್ಲೇಖ ಇಲ್ಲ ಆದರೆ ಇಲ್ಲಿ 3 ಹಂತಗಳಲ್ಲಿ ನಡೀತಿದೆ ಅದನ್ನು ಪಕ್ಷದ ಸದಸ್ಯರು ಅಂದ್ರೆ ಯಾವ ಪಕ್ಷ ಆ ಪಕ್ಷದ ಸದಸ್ಯರು ತಮ್ಮ ಸ್ಥಾನಕ್ಕೆ ತಮ್ಮ ಅಭ್ಯರ್ಥಿಯನ್ನು ಘೋಷಿಸಿ ಪಕ್ಷದಿಂದ ಒಬ್ಬರನ್ನ ಸೆಲೆಕ್ಟ್ ಮಾಡ್ತಾರೆ ಇಂಥ ಅಭ್ಯರ್ಥಿಗಳು ರಾಷ್ಟ್ರೀಯ ಸಮಾವೇಶಕ್ಕೆ ಪ್ರತಿನಿಧಿಗಳಾಗಿ ಆಯ್ಕೆಯಾಗಲು ಪ್ರಭಾವ ಬೀರಲು ಆರಂಭಿಸ್ತಾರೆ ಎರಡನೇ ಹಂತದಲ್ಲಿ ಪಕ್ಷದ ರಾಷ್ಟ್ರೀಯ ಸಮಾವೇಶಕ್ಕೆ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಲು ಪಕ್ಷದ ಸದಸ್ಯರ ಸಭೆ ನಡೆಸಲಾಗುತ್ತದೆ ಈ ಚುನಾವಣೆಗಳು ಪಕ್ಷದ ಚುನಾವಣೆಗಳಾಗಿದ್ದು ರಾಜ್ಯದ ಕಾನೂನುಗಳಿಂದ ನಿಯಂತ್ರಿಸಲ್ಪಡುತ್ತದೆ ಅಧ್ಯಕ್ಷರ ಚುನಾವಣೆ ಹುದ್ದೆಗೆ ಅಭ್ಯರ್ಥಿಗಳ ನಾಮನಿರ್ದೇಶನ ಮಾಡಲು ರಿಪಬ್ಲಿಕನ್ ಪಕ್ಷ ಮತ್ತು ಡೆಮಾಕ್ರೆಟಿಕ್ ಪಕ್ಷವು ಚುನಾವಣಾ ವರ್ಷದ ಜೂನ್ ಜುಲೈ ತಿಂಗಳಲ್ಲಿ ಪಕ್ಷದ ರಾಷ್ಟ್ರೀಯ ಸಮಾವೇಶವನ್ನ ನಡೆಸುತ್ತದೆ ಪ್ರತಿ ಸಮಾವೇಶವು ಪಕ್ಷದ ರಾಷ್ಟ್ರ ಘಟಕದ ಪ್ರತಿನಿಧಿಗಳಿಂದಲೇ ಪ್ರತಿನಿಧಿಸಲ್ಪಡುತ್ತದೆ ಪ್ರತಿ ರಾಜ್ಯವು 2 ಪ್ರತಿನಿಧಿಗಳನ್ನು 9 ಪುರುಷ ಮತ್ತು 3 ಮಹಿಳೆಯನ್ನು ಚುನಾಯಿಸುತ್ತದೆ ಪ್ರತಿ ರಾಜ್ಯವು 2 ಪ್ರತಿನಿಧಿಗಳಲ್ಲದೆ ಒಬ್ಬ ಬದಲಿ ಪ್ರತಿನಿಧಿಯನ್ನು ಕೂಡ ಕಳಿಸಬಹುದು ಪಕ್ಷದ ಸಮಾವೇಶದಲ್ಲಿ ಚುನಾಯಿತ ಪ್ರತಿನಿಧಿಯು ಲಭ್ಯವಿಲ್ಲದೆ ಇದ್ದರೆ ಬದಲಿ ಪ್ರತಿನಿಧಿಯು ಭಾಗವಹಿಸಿ ಮತ ಚಲಾಯಿಸುತ್ತಾರೆ 1300 1500 ಪ್ರತಿನಿಧಿಗಳ ಸಂಖ್ಯೆ ಪ್ರತಿನಿಧಿಗಳಂತೆ ಅಷ್ಟೇ ಬದಲಿ ಪ್ರತಿನಿಧಿಗಳು ಕೂಡ ಇರ್ತಾರೆ ಒಟ್ಟು 3000 ಪ್ರತಿನಿಧಿಗಳು ಈ ಸಮಾವೇಶದಲ್ಲಿ ಭಾಗವಹಿಸುತ್ತಾರೆ ಹೆಸರನ್ನ ಬೆಂಬಲಿಗರು ಪ್ರಸ್ತಾಪಿಸಿದ ನಂತರ ನಾಮಪತ್ರಗಳನ್ನು ಸ್ವೀಕರಿಸಿದ ನಂತರ ಒಬ್ಬರ ಹೆಸರನ್ನು ಅಧ್ಯಕ್ಷ ಹುದ್ದೆಗೆ ಅಂತಿಮಗೊಳಿಸಲಾಗುತ್ತದೆ ಇದು ಬಹಳ ಸಂಕೀರ್ಣ ಪ್ರಕ್ರಿಯೆ ಹಲವಾರು ರಾಜ್ಯವಾರು ರಹಸ್ಯ ಮತದಾನಗಳು ಕೂಡ ನಡೆಯುತ್ತದೆ ನೆಕ್ಸ್ಟ್ ಚುನಾವಣಾ ಪ್ರಚಾರ ಅಭ್ಯರ್ಥಿಗಳು ನಾಮನಿರ್ದೇಶನದೊಂದಿಗೆ ಪಕ್ಷದ ರಾಷ್ಟ್ರೀಯ ಸಮಾವೇಶವು ಸಮಾಪ್ತಿಗೊಂಡು ಚುನಾವಣಾ ಪ್ರಚಾರವು ಆರಂಭವಾಗುತ್ತದೆ ಚುನಾವಣಾ ಪ್ರಚಾರವನ್ನು ವ್ಯಾಪಕವಾಗಿ ಮತ್ತು ಸಮಗ್ರವಾಗಿ ನಡೆಸಲಾಗುತ್ತದೆ ಚುನಾವಣಾ ಪ್ರಚಾರದಲ್ಲಿ ಸಮೂಹ ಮಾಧ್ಯಮಗಳು ಸಕ್ರಿಯವಾಗಿ ಪಾಲ್ಗೊಳ್ಳುತ್ತವೆ ನೆಕ್ಸ್ಟ್ ಅಧ್ಯಕ್ಷೀಯ ಚುನಾವಣಾ ಮಂಡಳಿಗೆ ಚುನಾವಣೆ ನವೆಂಬರ್ ತಿಂಗಳ ಮೊದಲ ಸೋಮವಾರದ ನಂತರ ಬರುವ ಪ್ರಥಮ ಮಂಗಳವಾರದಂದು ಮತದಾರರು ಚುನಾವಣಾ ಮಂಡಳಿಗೆ ಸದಸ್ಯರನ್ನು ಚುನಾಯಿಸ್ತಾರೆ ಪ್ರತಿ ರಾಜ್ಯದಿಂದ ಚುನಾವಣಾ ಮಂಡಳಿಗೆ ಸದಸ್ಯರನ್ನು ಚುನಾಯಿಸ್ತಾರೆ ಇಡೀ ರಾಜ್ಯವನ್ನು ಒಂದು ಚುನಾವಣಾ ಕ್ಷೇತ್ರವೆಂದು ಪರಿಗಣಿಸಲಾಗುತ್ತದೆ ಇಡೀ ರಾಜಕೀಯ ಪಕ್ಷಗಳು ರಾಜ್ಯಕ್ಕೆ ನಿಗದಿಪಡಿಸಲಾದ ಅಧ್ಯಕ್ಷೀಯ ಚುನಾವಣಾ ಮಂಡಳಿಯ ಸದಸ್ಯರ ಸಂಖ್ಯೆಗೆ ಸಮನಾದ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುತ್ತದೆ ಪಕ್ಷದ ಪಟ್ಟಿಯಲ್ಲಿರುವ ಬಹುಮತ ಪಡೆದರೆ ಎಲ್ಲರೂ ಆಯ್ಕೆಯಾಗುತ್ತಾರೆ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಪ್ರತಿ ರಾಜ್ಯದಿಂದ ಒಂದು ಸಮೂಹವಾಗಿ ಆಯ್ಕೆಯಾಗುತ್ತಾರೆ 18 ವರ್ಷ ತುಂಬಿದ ಎಲ್ಲಾ ವಯಸ್ಕ ಮತದಾರರು ಈ ಚುನಾವಣೆಯಲ್ಲಿ ಮತದಾನದಲ್ಲಿ ಭಾಗವಹಿಸುತ್ತಾರೆ ಚುನಾವಣಾ ಮಂಡಳಿಯ ಸದಸ್ಯರಿಂದ ಅಧ್ಯಕ್ಷರ ಚುನಾವಣೆ ಸಂವಿಧಾನದ ಪ್ರಕಾರ ಡಿಸೆಂಬರ್ ತಿಂಗಳ 2ನೇ ಬುಧವಾರ ಚುನಾವಣಾ ಮಂಡಳಿಯ ಸದಸ್ಯರು ರಾಜ್ಯಗಳ ರಾಜಧಾನಿಯಲ್ಲಿ ಸಮಾವೇಶಗೊಂಡು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಹುದ್ದೆಗೆ ತಮ್ಮ ಮತಗಳನ್ನು ಚಲಾಯಿಸುತ್ತಾರೆ ಮತಗಳ ಎಣಿಕೆ ಮತ್ತು ಮತಗಳ ವರ್ಗಾವಣೆ ಪ್ರತಿ ರಾಜ್ಯಗಳಿಂದ ರವಾನಿಸಲ್ಪಟ್ಟ ಮತಪೆಟ್ಟಿಗೆಗಳನ್ನು ಕಾಂಗ್ರೆಸ್ಸಿನ ಜಂಟಿ ಅಧಿವೇಶನದಲ್ಲಿ ಸೆನೆಟಿನ ಅಧ್ಯಕ್ಷರು ಮುದ್ರೆಯನ್ನು ತೆಗೆದು ಮತ ಎಣಿಕೆಯನ್ನು ಆರಂಭಿಸುತ್ತಾರೆ ನಂತರ ನಿಗದಿತ ಮತ ಪಡೆದ ಅಭ್ಯರ್ಥಿಗಳ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರೆಂದು ಘೋಷಿಸಲಾಗುತ್ತದೆ ಹೊಸದಾಗಿ ಆಯ್ಕೆಯಾದ ಅಧ್ಯಕ್ಷರು ಜನವರಿ 26 ಮಧ್ಯಾಹ್ನ 12 ಸರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸುತ್ತಾರೆ ಅಮೆರಿಕದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು ಪ್ರಮಾಣ ವಚನವನ್ನು ಕೂಡ ಓದಿಸುತ್ತಾರೆ ಅಧ್ಯಕ್ಷರ ಅಧಿಕಾರ ಅವಧಿಗಳು ಕಾರ್ಯಾಂಗೀಯ ಅಧಿಕಾರ
ಅದರಲ್ಲಿ ಕಾರ್ಯಾಲಯ ಅಧಿಕಾರದಲ್ಲಿ ಮುಖ್ಯ ಆಡಳಿತಾಧಿಕಾರಿ ಆಡಳಿತಾತ್ಮಕ ಮುಖ್ಯಸ್ಥನಾಗಿ ಸೆನೆಟಿನ ಅನುಮೋದನೆ ಪಡೆದು ರಾಯಭಾರಿಗಳನ್ನು ಅಂದರೆ ಅಂಬಾಸಿಡರ್ಸ್ ದೆನ್ ಮಂತ್ರಿಗಳನ್ನು ರಾಜತಾಂತ್ರಿಕರನ್ನು ಡಿಪ್ಲೊಮೆಸಿಯಲ್ಲಿ ದೆನ್ ನ್ಯಾಯಾಧೀಶರುಗಳನ್ನು ಜಸ್ಟಿಸ್ ಅನ್ನ ನೆಕ್ಸ್ಟ್ ಅಮೆರಿಕ ಸಂಯುಕ್ತ ಸಂಸ್ಥಾನದ ಇತರ ಅಧಿಕಾರಿಗಳನ್ನು ಕೂಡ ನೇಮಿಸ್ತಾರೆ. ಮಿಲಿಟರಿ ಅಧಿಕಾರ ಅಂದರೆ ಭೂದಳ ಅಂದರೆ ನೇವಿ ಮತ್ತು ಏರ್ಫೋರ್ಸ್ ಮತ್ತು ಇದೆಲ್ಲ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಏನು ಅದಕ್ಕೆ ರಕ್ಷಣೆಯ ಸೇನಾ ಅಧಿಕಾರಿಗಳನ್ನು ಕೂಡ ನೇಮಿಸ್ತಾರೆ. ಅದಕ್ಕೆ ಯುದ್ಧಗಳನ್ನು ಘೋಷಿಸುವ ಯುದ್ಧಗಳನ್ನು ವಜಾ ಮಾಡುವ ಅಧಿಕಾರವನ್ನು ಕೂಡ ಅವರೇ ಹೊಂದಿರುತ್ತಾರೆ. ದೆನ್ ವಿದೇಶಾಂಗ ನೀತಿ, ವಿದೇಶಾಂಗ ನೀತಿಯಲ್ಲಿ ಅಮೆರಿಕದ ಸಂಯುಕ್ತ ಸಂಸ್ಥಾನದ ಅಧ್ಯಕ್ಷರು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಅದಕ್ಕೆ ಸಂಬಂಧಪಟ್ಟ ಒಪ್ಪಂದಗಳೇನಾದರೂ ನಡೆದರೆ ಅದಕ್ಕೆ ಸೆನೆಟಿನ ಒಪ್ಪಿಗೆ ಮತ್ತು ಕಾಂಗ್ರೆಸ್ಸಿನ ಒಪ್ಪಿಗೆ ಅಂದರೆ ಎರಡು ಸದನಗಳ ಒಪ್ಪಿಗೆ ಮತ್ತು ರಾಜ್ಯ ಅವರ ಒಪ್ಪಿಗೆಯನ್ನು ಪಡೆದು ಅದನ್ನು ಏನು ಅದರ ಬರಮಾಡಿಕೊಳ್ಳುವಂಥ ಒಂದು ವಿದೇಶಗಳಿಂದ ಬರುವ ರಾಯಭಾರಿಗಳನ್ನು ಕೂಡ ಬರಮಾಡಿಕೊಳ್ಳುತ್ತಾರೆ. ವಜಾ ಮಾಡುವ ಅಧಿಕಾರ, ಅಧ್ಯಕ್ಷರು ನೇಮಕಾತಿಯ ಅಧಿಕಾರವನ್ನು ಹೊಂದಿರುವುದರಿಂದ ವಜಾ ಮಾಡುವ ಅಧಿಕಾರವನ್ನು ಕೂಡ ಹೊಂದಿರುತ್ತಾರೆ. ಭ್ರಷ್ಟ ಮತ್ತು ದುರುಪಯೋಗ ಪಡಿಸಿಕೊಳ್ಳುವಂಥ ಅಧಿಕಾರ ದುರುಪಯೋಗ ಪಡಿಸಿಕೊಂಡಂಥ ಅಧಿಕಾರಿಗಳನ್ನು ಅವರು ರಿಜೆಕ್ಟ್ ಮಾಡುವ ಕೆಲಸವನ್ನು ಕೂಡ ಮಾಡ್ತಾರೆ. ಶಾಸನೀಯ ಅಧಿಕಾರಗಳು, ಶಾಸನೀಯ ಅಧಿಕಾರಗಳಲ್ಲಿ ಎರಡೂ ಸದನಗಳು ತೆಗೆದುಕೊಂಡ ಬಿಲ್ ಮಸೂದೆಗಳನ್ನು ಪಾಸ್ ಮಾಡುವಂಥ ಮತ್ತು ಅದನ್ನ ರಿಜೆಕ್ಟ್ ಮಾಡುವಂಥ ಕೆಲಸವನ್ನು ಕೂಡ ಅವರು ಮಾಡಬಹುದು. ಅಥವಾ ತನ್ನದೇ ಆದ ಪ್ರಭಾವವನ್ನ ಬೀರುವಂತ ಅಧಿಕಾರ ಕೂಡ ಅವರಿಗಿದೆ. ಶಾಸನೀಯ ಅಧಿಕಾರಗಳು ವಿಟೋ ಅಧಿಕಾರ ಅಂತ ಬರ್ತದೆ ಅದರಲ್ಲಿ. ಮಸೂದೆಯ ಶಾಸನವಾಗಿ ಕಾರ್ಯರೂಪಕ್ಕೆ ಬರಬೇಕಾದ್ರೆ ಅದನ್ನ ಅಧ್ಯಕ್ಷರ ಸಹಿ ಬೇಕೇ ಬೇಕು. ಆಗ ಸಹಿ ಮಸೂದೆಗಳಿಗೆ ತಕ್ಷಣವೇ ಸಹಿ ಹಾಕಿದರೆ ಆ ಕಾನೂನುಗಳು ಕಾನೂನಾಗ್ತವೆ. ಕೆಲವೊಂದ್ಸಲ ಅಧ್ಯಕ್ಷರುಗಳು ಕೆಲವು ಸಹಿ ಹಾಕದೇನೋ ಅವರನ್ನು 10 ದಿನದ ಒಳಗೆ ಸಹಿ ಮಾಡದೆ ಕೊಡದೆ ಇದ್ರೆ ಕೆಲವೊಂದ್ಸಲ ಸಹಿ ಮಾಡೋದಿಲ್ಲ. ಆಗ ಸಹಿ ಮಾಡದೇ ಇದ್ರೆ ಎರಡೂ ಅಧಿವೇಶನಗಳು ಮತ್ತೆ ಪುನಃ ಜಂಟಿ ಅಧಿವೇಶನಗಳನ್ನು ಕರೆಯಲಾಗ್ತದೆ. ನೆಕ್ಸ್ಟ್ ಮಸೂದೆಗಳ ಅಧ್ಯಕ್ಷರು ಸಹಿ ಮಾಡದೇ ಇದ್ದಾಗ ಕಾಂಗ್ರೆಸ್ ಅದೇ ಮಸೂದೆಗಳನ್ನು ಮತ್ತೆ ಪುನಃ ಅಂಗೀಕರಿಸಿದ್ರೆ ಆಗ ಅಧ್ಯಕ್ಷರು ಸಹಿಯನ್ನ ಮಾಡಬೇಕಾಗ್ತದೆ. ನೆಕ್ಸ್ಟ್ ಮೆಸೇಜಸ್, ಕಾಂಗ್ರೆಸ್ ಶಾಸನಗಳನ್ನು ರಚಿಸುವಾಗ ಅದಕ್ಕೆ ಮೆಸೇಜಸ್ ಕೂಡ ನೀಡಬೇಕು. ಅಂದ್ರೆ ಲಿಖಿತವಾಗಿ ಅಥವಾ ಓರಲ್ ಆಗಿ ಆಗ ಅಂತಾರಾಷ್ಟ್ರೀಯ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಅದರಲ್ಲಿ ಆ ಮಸೂದೆಯಲ್ಲಿ ಏನಿದೆ ಅನ್ನೋದನ್ನು ಕೂಡ ಅವರು ವಿಶ್ಲೇಷಣೆ ಮಾಡಬೇಕಾಗ್ತದೆ. ವಿಶೇಷ ಅಧಿವೇಶನ ಕರೆಯುವಂತಹ ಅಧಿಕಾರವನ್ನು ಕೂಡ ಅವರಿಗೆ ನೀಡಲಾಗಿದೆ. ನೆಕ್ಸ್ಟ್ ಎಕ್ಸಿಕ್ಯೂಟಿವ್ ಆರ್ಡರ್ಸ್, ತುಂಬಾ ಇಂಪಾರ್ಟೆಂಟ್. ಎಕ್ಸಿಕ್ಯೂಟಿವ್ ಆರ್ಡರ್ಸ್ ಅಂದ್ರೆ ವಿಶೇಷ ಆಜ್ಞೆಗಳನ್ನು ಕೊಡುವಂಥದ್ದು. ಬಾಹ್ಯ ಮತ್ತು ಆಂತರಿಕ ಗಲಭೆಗಳು ಆದ ಸಂದರ್ಭದಲ್ಲಿ ಆರ್ಥಿಕ ಮುಗ್ಗಟ್ಟುಗಳಾದ ಸಂದರ್ಭದಲ್ಲಿ ಅವರ ಕೆಲವೊಂದು ಆಜ್ಞೆಗಳನ್ನು ಕೊಡುವ ಅಧಿಕಾರವನ್ನು ಅವರಿಗೆ ನೀಡಲಾಗಿದೆ. ನಿಯೋಜಿತ ಶಾಸನಾಧಿಕಾರ, ಕಾಂಗ್ರೆಸ್ ಶಾಸನಗಳನ್ನು ಪಾಸ್ ಮಾಡ್ತದೆ ಅಥವಾ ಶಾಸನಗಳಿಗೆ ಸಂಬಂಧಪಟ್ಟ ಏನಾದರೂ ವಿಷಯಗಳಿದ್ರೆ ಅದಕ್ಕೆ ಸಂಬಂಧಪಟ್ಟದ್ದನ್ನು ಕೂಡ ನೋಡಬೇಕಾಗ್ತದೆ. ನೆಕ್ಸ್ಟ್ ನ್ಯಾಯಿಕ ಅಧಿಕಾರಗಳು, ರಾಷ್ಟ್ರದ ಕಾರ್ಯಾಂಗದ ಮುಖ್ಯಸ್ಥರಂತೆ ಅಮೆರಿಕದ ಕಾರ್ಯಾಂಗದ ಮುಖ್ಯಸ್ಥರಾಗಿಯೂ ಅಧ್ಯಕ್ಷರು ಕಾರ್ಯವನ್ನು ನಿರ್ವಹಿಸುವಂಥದ್ದು. ಅವರಿಗೆ ಕ್ಷಮಾದಾನದ ಅಧಿಕಾರವಿದೆ. ಅಧ್ಯಕ್ಷನಿಗೆ ಅಪರಾಧಿಗಳ ಶಿಕ್ಷೆಗಳನ್ನು ಕಡಿಮೆ ಮಾಡುವಂತಹ ಅಧಿಕಾರವನ್ನು ಕೂಡ ಅಥವಾ ಅವರ ಶಿಕ್ಷೆಯನ್ನು ರದ್ದುಗೊಳಿಸುವ ಅಧಿಕಾರವನ್ನು ಕೂಡ ನೀಡಲಾಗಿದೆ. ಅಧಿಕಾರವನ್ನು ಅಧ್ಯಕ್ಷರು ಸ್ವತಂತ್ರವಾಗಿ ಇದನ್ನು ನಿರ್ವಹಿಸುತ್ತಾರೆ. ಸರ್ವೋಚ್ಚ ನ್ಯಾಯಾಲಯ ಮತ್ತು ಫೆಡರಲ್ ನ್ಯಾಯಾಲಯಗಳ ನ್ಯಾಯಾಧೀಶರನ್ನು ಕೂಡ ನೇಮಿಸುತ್ತಾರೆ. ಇವರ ಅಧಿಕಾರಾವಧಿಯಲ್ಲಿ ಎಲ್ಲಾ ಕೆಲಸಗಳನ್ನು ಅವರು ನಿರ್ವಹಿಸಬೇಕಾಗ್ತದೆ. ಹಣಕಾಸಿನ ಅಧಿಕಾರಗಳು ಸೈದ್ಧಾಂತಿಕವಾಗಿ ಕಾಂಗ್ರೆಸ್ಗೆ ಸೇರಿದ್ರೂ ಕೂಡ ಅದರಲ್ಲಿ ಸಂಪೂರ್ಣವಾಗಿ ಅಧ್ಯಕ್ಷರೇ ಅಧಿಕಾರವನ್ನ ಚಲಾಯಿಸುವಂಥದ್ದು. ಅಧ್ಯಕ್ಷರ ಉಸ್ತುವಾರಿಯಲ್ಲಿ ಮುಂಗಡ ಪತ್ರವನ್ನು ಕೂಡ, ಮುಂಗಡ ಪತ್ರ ಅಂದ್ರೆ ಬಜೆಟ್ ಅನ್ನು ಕೂಡ ಕಾಂಗ್ರೆಸ್ನಲ್ಲಿ ಮಂಡಿಸಲಾಗ್ತದೆ. ಹಾಗಾಗಿ ಅಮೆರಿಕದ ಅಧ್ಯಕ್ಷರನ್ನು ಫೆಡರಲ್ ಸರ್ಕಾರದ ಹಣಕಾಸಿನ ವ್ಯವಹಾರದ ಉಸ್ತುವಾರಿಯನ್ನು ಜನರಲ್ ಮ್ಯಾನೇಜರ್ ಎಂಬುದಾಗಿ ಕೂಡ ಕರೆಯುತ್ತಾರೆ, ಜನರಲ್ ಮ್ಯಾನೇಜರ್ ಆಗಿ ಕೂಡ ಕರೆಯುತ್ತಾರೆ. ದೆನ್ ಶಿಷ್ಟಾಚಾರ ಅಂದ್ರೆ ಡಿಸಿಪ್ಲಿನರಿ ವರ್ಕ್ಸ್, ರಾಷ್ಟ್ರದ ನಾಯಕನಾದ ಅಧ್ಯಕ್ಷರು ಶಿಷ್ಟಾಚಾರದ ಡಿಸಿಪ್ಲಿನರಿ ವರ್ಕ್ಸ್ ಗಳನ್ನು ಮಾಡಬೇಕಾಗ್ತದೆ. ರಾಷ್ಟ್ರದ ಮುಖ್ಯಸ್ಥರಾದ್ದರಿಂದ ಅವರು ದೇಶದ ಪ್ರತಿಷ್ಠೆ ಗೌರವವನ್ನ ಕಾಪಾಡಬೇಕಾಗ್ತದೆ. ಇದು ಅಧ್ಯಕ್ಷೀಯ ಹುದ್ದೆಯ ಘನತೆ ಗೌರವವನ್ನ ಕೂಡ ಹೆಚ್ಚು ಮಾಡುತ್ತದೆ. ಇಲ್ಲಿ
ಅಧ್ಯಕ್ಷರುಗಳು ಯಾವುದೇ ಒಂದು ಮಸೂದೆಯನ್ನು ಸಹಿ ಮಾಡದೇ ಇದ್ದ ಸಂದರ್ಭದಲ್ಲಿ ಅಥವಾ ಅವರು ಕೊಟ್ಟ ಆಜ್ಞೆಗಳನ್ನು ಯಾರೂ ಕೂಡ ಪಾಲಿಸದೆ ಇರುವ ಸಂದರ್ಭದಲ್ಲಿ ಆಗ ಅವರಿಗೆ ಶಿಕ್ಷೆಯನ್ನು ನೀಡುವ ಅಧಿಕಾರವನ್ನು ಕೂಡ ಅಧ್ಯಕ್ಷರಿಗೆ ಸ್ಪೆಷಲ್ ಆಗಿ ನೀಡಿರುವಂಥದ್ದು. ಈ ಅಮೆರಿಕದ ಅಧ್ಯಕ್ಷರು ಸ್ಪೆಷಲ್ ಆಗಿರುವಂಥ ಅಪರಿಮಿತವಾದ ಅಂದರೆ ಸ್ಪೆಷಲ್ ಆಗಿರುವಂಥ ಅಧಿಕಾರವನ್ನು ಹೊಂದಿರುತ್ತಾರೆ. ಸಂವಿಧಾನ ಮಾತ್ರವಲ್ಲ, ಕಾಂಗ್ರೆಸ್ನ ನಿಯಮಾವಳಿಗಳು, ಕರಾರು ಒಪ್ಪಂದಗಳು, ಸಂಪ್ರದಾಯಗಳು, ಅದರ ಟ್ರೆಡಿಷನ್ ನಡಾವಳಿಗಳು, ಕನ್ವೆನ್ಷನ್ಸ್, ನ್ಯಾಯಿಕ ವಿಮರ್ಶೆ, ಜುಡಿಷಿಯಲ್ ರಿವ್ಯೂ, ಎಲ್ಲ ಅಧಿಕಾರಗಳನ್ನು ಕೂಡ ಪಡ್ಕೊಂಡಿದ್ದಾರೆ. ಯಾವುದೇ ರೀತಿಯಲ್ಲೂ ಯಾವುದೇ ತೊಂದರೆಯಾಗದ ರೀತಿಯಲ್ಲಿ ಅಮೆರಿಕದ ಅಧ್ಯಕ್ಷರಿಗೆ ತನ್ನ ಇತಿಮಿತಿಯೊಳಗಡೆ ಕೆಲವೊಂದು ಚೆಕ್ಸ್ ಆ್ಯಂಡ್ ಬ್ಯಾಲೆನ್ಸಸ್ ಇದೆ, ಅದರ ಇತಿಮಿತಿಯೊಳಗಡೆ ಅವರು ಎಲ್ಲ ಕೆಲಸ ಕಾರ್ಯಗಳನ್ನು ಸ್ಪಷ್ಟವಾಗಿ ಮಾಡಬೇಕಾಗ್ತದೆ.